ಬಿದ್ದು ಬಾಲಕ ಸಾವನ್ನಪ್ಪಿರುವಂತಹ ಘಟನೆ ಕ್ಯಾಸನೂರು ತಲಕಾಲಿಕೊಪ್ಪದಲ್ಲಿ ನಡೆದಿದೆ. ದನ ಮೇಯಿಸೋದಕ್ಕೆ ತೆರಳಿದ್ದಂತಹ ಬಾಲಕ 14 ವರ್ಷದ ಸಾತ್ವಿಕ್ ಎನ್ನುವಂತಹ ಬಾಲಕನೇ ಇದೀಗ ಮೃತಪಟ್ಟಿರುವಂತದ್ದು. ಕ್ಯಾಸನೂರಿನ ತಲಕಾಲಕೊಪ್ಪದಲ್ಲಿ ಈ ಘಟನೆ ನಡೆದಿದ್ದು, ಕೃಷಿ ಹೊಂಡಕ್ಕೆ ಆಕಸ್ಮಿಕವಾಗಿ ಬಿದ್ದು ಸಾವು ಕಂಡಿದ್ದಾನೆ. ಸೊರಬ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಳೆದ ವಾರವಷ್ಟೇ ಕೃಷಿ ಹೊಂಡಕ್ಕೆ ಬಿದ್ದು ಇಬ್ಬರು ಮೃತಪಟ್ಟಿದ್ರು. ಕುಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿತ್ತು. ಆ ಘಟನೆ ಮಾಸುವ ಮುನ್ನವೇ ಸೊರಬ ತಾಲೂಕಿನಲ್ಲಿ ಮತ್ತೊಂದು ಇಂತಹ ದುರ್ಘಟನೆ ನಡೆದಿದೆ. ಆಕಸ್ಮಿಕವಾಗಿ ದನ ಕಾಯಿಸಲು ಹೋದಂತಹ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಕೃಷಿ ಹೊಂಡಕ್ಕೆ ಬಿದ್ದಂತಹ 14 ವರ್ಷದ ಸಾತ್ವಿಕ್ ಎಂಬ ಬಾಲಕ ಆ ಕೃಷಿ ಹೊಂಡದಲ್ಲಿ ಬಿದ್ದು ಸಾವು ಕಂಡಿದ್ದಾನೆ. ಕೃಷಿ ಹೊಂಡಕ್ಕೆ ಬಿದ್ದು ಇಬ್ಬರು ಮೃತಪಟ್ಟಿದ್ರು. ಕುಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿತ್ತು. ಬಾಲಕನನ್ನ ರಕ್ಷಣೆ ಮಾಡೋದಕ್ಕೆ ಹೋಗಿ ಯುವಕ ಕೂಡ ಸಾವಿಗೀಡಾಗಿದ್ದಂತಹ ಘಟನೆ ನಡೆದಿತ್ತು. ಇನ್ನು ಆ ಘಟನೆ ಮಾಸುವ ಮುನ್ನವೇ ಸೊರಬ ತಾಲೂಕಿನಲ್ಲಿ ಮತ್ತೆ ಇಂಥದ್ದೇ ಒಂದು ಘಟನೆ ನಡೆದಿದೆ. 14 ವರ್ಷದ ಸಾತ್ವಿಕ್ ಎಂಬ ಬಾಲಕ ಕೃಷಿ ಹೊಂಡಕ್ಕೆ ಬಿದ್ದು ಸಾವು ಕಂಡಿದ್ದಾನೆ. ಅಷ್ಟಕ್ಕೂ ಈತ ದನ ಮೇಯಿಸೋದಕ್ಕೆ ಹೋಗಿದ್ದ. ಈ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಕೃಷಿ ಹೊಂಡಕ್ಕೆ ಬಿದ್ದಿದ್ದಾನೆ. ಮೇಲ್ ಬರೋದಕ್ಕೆ ಸಾಧ್ಯವಾಗದೆ 14 ವರ್ಷದ ಬಾಲಕ ಸಾತ್ವಿಕ್ ಮೃತಪಟ್ಟಿದ್ದಾನೆ. ಕ್ಯಾಸನೂರಿನ ತಲಕಾಲುಕೊಪ್ಪದಲ್ಲಿ ಈ ಘಟನೆ ನಡೆದಿದೆ.